ನಮಸ್ಕಾರಗಳು. ಇದು ಕನ್ನಡ ಕೊರಳು ಭಾಷಣ ಸರಣಿ. ಭಾರತೀಯರಲ್ಲಿ ಕುಗ್ಗುತ್ತಿದೆಯೇ ನಾಗರಿಕ ಪ್ರಜ್ಞೆ? ಮಾನ್ಯ ಅಧ್ಯಕ್ಷರೇ, ವೇದಿಕೆಯ ಮೇಲಿರುವ ಗಣ್ಯರೇ, ನನ್ನ ಸಹೋದರ ಸಹೋದರಿಯರೇ, ನಮಸ್ಕಾರ. ಇಂದು ನಾನು ಮಾತನಾಡಲು ಹೊರಟಿರುವ ವಿಷಯ ಬಹಳ ಮಹತ್ವದ್ದಾಗಿದೆ. ಭಾರತೀಯರಲ್ಲಿ ನಾಗರಿಕ ಪ್ರಜ್ಞೆ ಕುಗ್ಗುತ್ತಿದೆಯೇ ಎಂಬ ಪ್ರಶ್ನೆ. ಇದು ಕೇವಲ ಪ್ರಶ್ನೆಯಲ್ಲ, ನಮ್ಮ ಸಮಾಜದ ಆತ್ಮಾವಲೋಕನಕ್ಕೆ ಕಾರಣವಾಗುವ ವಿಚಾರ. ನಾಗರಿಕ ಪ್ರಜ್ಞೆ ಎಂದರೆ ಏನು? ಅದು ಕೇವಲ ಕಾನೂನು ಪಾಲನೆ ಮಾತ್ರವಲ್ಲ. ಸಾರ್ವಜನಿಕ ಸ್ಥಳಗಳ ಸ್ವಚ್ಛತೆ ಕಾಪಾಡುವುದು, ಸಂಚಾರ ನಿಯಮಗಳನ್ನು ಪಾಲಿಸುವುದು, ಇತರರ ಹಕ್ಕುಗಳನ್ನು ಗೌರವಿಸುವುದು, ಸಮಾಜದ ಒಟ್ಟಾರೆ ಹಿತವನ್ನು ಯೋಚಿಸುವ ಮನೋಭಾವವೇ ನಾಗರಿಕ ಪ್ರಜ್ಞೆ. ಆದರೆ ಇಂದಿನ ದಿನಗಳಲ್ಲಿ ನಾವು ನಮ್ಮ ಸುತ್ತಮುತ್ತ ನೋಡಿದರೆ ಈ ಪ್ರಜ್ಞೆ ಕುಗ್ಗುತ್ತಿರುವಂತೆಯೇ ಕಾಣುತ್ತದೆ. ರಸ್ತೆಗಳಲ್ಲಿ ಎಲ್ಲೆಂದರಲ್ಲಿ ಕಸ ಎಸೆಯುವುದು, ಕೆಂಪು ಸಿಗ್ನಲ್ ಇದ್ದರೂ ವಾಹನ ಚಲಾಯಿಸುವುದು, ಸಾರ್ವಜನಿಕ ಆಸ್ತಿಯನ್ನು ಹಾಳು ಮಾಡುವುದು ಇವೆಲ್ಲವೂ ನಾಗರಿಕ ಪ್ರಜ್ಞೆಯ ಕೊರತೆಯ ಉದಾಹರಣೆಗಳು. ಇದು ನನ್ನ ಕೆಲಸ ಅಲ್ಲ ಅಥವಾ ಇದರಿಂದ ಏನಾಗುತ್ತದೆ ಎಂಬ ನಿರ್ಲಕ್ಷ್ಯ ಮನೋಭಾವ ನಮ್ಮಲ್ಲಿ ಹೆಚ್ಚುತ್ತಿದೆ. ಈ ನಿರ್ಲಕ್ಷ್ಯವೇ ದೊಡ್ಡ ಸಮಸ್ಯೆಗೆ ಕಾರಣವಾಗುತ್ತಿದೆ. ಆದರೆ ಇದರ ಹೊಣೆ ಯಾರು? ಕೇವಲ ಸರ್ಕಾರವೋ ಕಾನೂನೋ? ಅಲ್ಲ, ನಾವು ಪ್ರತಿಯೊಬ್ಬರೂ ಈ ಸಮಸ್ಯೆಗೆ ಭಾಗಶಃ ಕಾರಣರಾಗಿದ್ದೇವೆ. ಕಾನೂನು ಇದ್ದರೆ ಸಾಕು ಎಂದುಕೊಂಡರೆ ಸಾಲದು. ಕಾನೂನನ್ನು ಮನಸ್ಸಿನಿಂದ ಪಾಲಿಸುವ ಮನೋಭಾವವೂ ಬೇಕು. ಶಿಕ್ಷೆಯ ಭಯದಿಂದಲ್ಲ, ಕರ್ತವ್ಯದ ಅರಿವಿನಿಂದ ನಡೆದುಕೊಳ್ಳುವುದೇ ನಿಜವಾದ ನಾಗರಿಕತೆ. ಮಾಧ್ಯಮಗಳು ಮತ್ತು ಸಾಮಾಜಿಕ ಜಾಲತಾಣಗಳ ಪಾತ್ರವೂ ಇಲ್ಲಿ ಮಹತ್ವದ್ದು. ತಪ್ಪುಗಳನ್ನು ವೈರಲ್ ಮಾಡುವುದಕ್ಕಿಂತ ಸರಿಯಾದ ನಡೆಗೆ ಪ್ರೋತ್ಸಾಹ ನೀಡಿದರೆ ಜನರಲ್ಲಿ ಜಾಗೃತಿ ಹೆಚ್ಚಬಹುದು. ಶಾಲಾ ಕಾಲೇಜುಗಳಲ್ಲಿ ಪಠ್ಯದ ಜೊತೆ ಮೌಲ್ಯ ಶಿಕ್ಷಣಕ್ಕೂ ಮಹತ್ವ ನೀಡಬೇಕು. ಮಕ್ಕಳು ಚಿಕ್ಕ ವಯಸ್ಸಿನಿಂದಲೇ ಸಮಾಜ ನನ್ನದು ಎಂಬ ಭಾವನೆ ಬೆಳೆಸಿಕೊಂಡರೆ ಭವಿಷ್ಯದಲ್ಲಿ ಉತ್ತಮ ನಾಗರಿಕರಾಗುತ್ತಾರೆ. ಇನ್ನೊಂದು ಮುಖ್ಯ ಅಂಶವೆಂದರೆ, ನಾವು ಬದಲಾವಣೆ ಬಯಸುವುದಾದರೆ ಮೊದಲು ನಮ್ಮಿಂದಲೇ ಆರಂಭಿಸಬೇಕು. ನಾನು ನಿಯಮ ಪಾಲಿಸಿದರೆ ಏನು ಪ್ರಯೋಜನ ಎಂದು ಯೋಚಿಸುವ ಬದಲು ನನ್ನಿಂದಲೇ ಬದಲಾವಣೆ ಆರಂಭವಾಗಲಿ ಎಂದು ಸಂಕಲ್ಪ ಮಾಡಬೇಕು. ಒಂದು ಚಿಕ್ಕ ಒಳ್ಳೆಯ ನಡೆ ಕೂಡ ದೊಡ್ಡ ಪರಿಣಾಮ ಉಂಟು ಮಾಡಬಹುದು. ಕೊನೆಗೆ ನಾನು ಹೇಳಬೇಕೆಂದರೆ, ಭಾರತೀಯರಲ್ಲಿ ನಾಗರಿಕ ಪ್ರಜ್ಞೆ ಸಂಪೂರ್ಣವಾಗಿ ನಶಿಸಿದೆ ಎಂದು ಹೇಳಲಾಗದು. ಆದರೆ ಅದು ದುರ್ಬಲಗೊಳ್ಳುತ್ತಿರುವುದು ಸತ್ಯ. ಅದನ್ನು ಮತ್ತೆ ಬಲಪಡಿಸುವ ಹೊಣೆ ನಮ್ಮೆಲ್ಲರ ಮೇಲಿದೆ. ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ಸಮಾನವಾಗಿ ಪಾಲಿಸಿದಾಗ ಮಾತ್ರ ನಮ್ಮ ದೇಶ ನಿಜವಾದ ಅರ್ಥದಲ್ಲಿ ಅಭಿವೃದ್ಧಿಯಾಗುತ್ತದೆ. ನಾಗರಿಕ ಪ್ರಜ್ಞೆ ಸರ್ಕಾರದ ಹೊಣೆ ಅಲ್ಲ, ನಮ್ಮ ಹೊಣೆ. ಧನ್ಯವಾದಗಳು. ನಮ್ಮ ಭಾಷೆ ಕನ್ನಡ ಉಳಿಸೋಣ ಮತ್ತು ಬೆಳೆಸೋಣ.